ದೇಶದಲ್ಲಿ ದಿನೇ ದಿನೇ ಪೆಟ್ರೋಲ್ ಡೀಸೆಲ್ ದರಗಳು ಕೂಡ ಗಣನೀಯವಾಗಿ ಏರಿಕೆ ಆಗ್ತಾ ಇರುವಂತದ್ದು, ಅಲ್ಲದೆ ಮೈಸೂರಿನಲ್ಲಿ ಡೀಸೆಲ್ ಬೆಲೆ 100 ರನ್ನ ದಾಟಿರುವಂತದ್ದು, ಜೊತೆಗೆ ಪೆಟ್ರೋಲ್ ಕೂಡ ಈಗಾಗಲೇ 110 ರೂಪಾಯಿ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಂದ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಈ ಒಂದು ಬೆಲೆ ಏರಿಕೆಯನ್ನು ಖಂಡಿಸಿ ಕಾಂಗ್ರೆಸ್ ವಿನೂತನವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಮೈಸೂರಿನ ಮಾಜಿ ಶಾಸಕ ಎಂ ಕೆ ಸೋಮಶೇಖರ್ ಅವರ ನೇತೃತ್ವದಲ್ಲಿ ವಿನೂತನ ರೀತಿಯ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಸಾಂಕೇತಿಕವಾಗಿ ವ್ಯಕ್ತಿಗೆ ನೇಣನ್ನ ಕುಣಿಕೆಯನ್ನ ಹಾಕಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಜನರಿಗೆ ಒಂದು ನೇಣನ್ನ ಹಾಕ್ತಾ ಇದ್ದಾವೆ ಅನ್ನೋ ಒಂದು ರೀತಿಯಲ್ಲಿ ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರ ಭಾವಚಿತ್ರಕ್ಕೆ 100 ರೂಪಾಯಿಗಳ ನೋಟ್ಗಳ ಹಾರವನ್ನ ಹಾಕುವ ಮೂಲಕ ವ್ಯಂಗ್ಯವಾಗಿ ನರೇಂದ್ರ ಮೋದಿ ಅವರನ್ನ ತೋರಿಸ್ತಾ ಇರುವಂತದ್ದು, ನೋಟ್ಗಳನ್ನ ಮಾಲೆ ಹಾಕುವ ಮೂಲಕ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಸದ್ಯ ಮಾತನಾಡುತ್ತೆ ಈ ಬಗ್ಗೆ ಮಾಜಿ ಶಾಸಕರಾದಂತ ಎಂ ಕೆ ಸೋಮಶೇಖರ್ ನಮ್ ಜೊತೆಗಿದ್ರೆ. ಸರ್ ನಮಸ್ತೆ. ಇವತ್ತು ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀರಿ, ನಿಜಕ್ಕೂ ಕೂಡ ಈ ರೀತಿಯ ಬೆಲೆ ಏರಿಕೆ ಸಾಮಾನ್ಯ ಜನರಿಗೆ ಏನಿನ ಕುಣಿಕೆ ಆಗಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ? ನೋಡಿ, ನರೇಂದ್ರ ಮೋದಿ ಸರ್ಕಾರ ಜನಗಳ ಪ್ರಾಣ ತೆಗಿತಾ ಇದೆ. ಒಬ್ಬ ಗಾರೆ ಕೆಲಸದವನು ಅವ್ನು ಬೆಳಗ್ಗೆ ಎದ್ದು 2 ಲೀಟರ್ ಡೀಸೆಲ್ ಪೆಟ್ರೋಲ್ ಹಾಕ್ಸ್ಕೋಬೇಕು, 2 ಲೀಟರ್ ಪೆಟ್ರೋಲ್ ಹಾಕ್ಸಿದ್ರೆ ಅವ್ನಿಗೆ ಸಿಗೋದು ಕೂಲಿ 500 ರೂಪಾಯಿ, ಅದರಲ್ಲಿ 220 ರೂಪಾಯಿ ಅವನು ಪೆಟ್ರೋಲ್ ಕೊಟ್ಟರೆ ಸರ್ಕಾರ ಅದರಲ್ಲಿ 140 ರೂಪಾಯಿ ಕಿತ್ಕೋತಾ ಇದೆ. ಡೀಸೆಲ್ ಬೆಲೆ ಪೆಟ್ರೋಲ್ ಬೆಲೆ ಬರೀ 60 ರೂಪಾಯಿ, 74 ರೂಪಾಯಿ, 37 ರೂಪಾಯಿ ಇದೆ ಇವತ್ತು ನಿಜವಾದ ಬೆಲೆ. ಅದ್ರ ಮೇಲೆ ಇಷ್ಟೊಂದು ಟ್ಯಾಕ್ಸ್ ಆಗಿ 120 ರೂಪಾಯಿ 110 ರೂಪಾಯಿ ಲೀಟರ್ ಮಾಡಿ 220 ರೂಪಾಯಿ ಕಿತ್ಕೋತಾ ಇದೆ. ಅಂದರೆ ಬಡವರು ಅವ್ನು ದುಡ್ಡು ಬೇರೆ ದುಡ್ಡೆಲ್ಲ ಸರ್ಕಾರ ಕಿತ್ಕೋತಾ ಇದೆ. ಬಡವರು ಯಾರು ಬದುಕಲಾರದ ಪರಿಸ್ಥಿತಿ ಇವತ್ತು, ಜನಗಳು ಬದುಕಲಾರದ ಪರಿಸ್ಥಿತಿ, ನೀಣು ಹೋಗತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದೆ, ಆ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೈಸೂರಿನಲ್ಲೂ ಕೂಡ ಡೀಸೆಲ್ 100ರ ಗಡಿಯನ್ನು ದಾಟಿದೆ. ಕಾರ್ಮಿಕ ವರ್ಗಕ್ಕೆ, ಮಧ್ಯಮ ವರ್ಗಕ್ಕೆ ಡೀಸೆಲ್ ಆಗಿರ್ಬೋದು, ಡೀಸೆಲ್ನಿಂದ ಉತ್ಪಾದನೆ ಆಗುವಂಥ ಸಾಕಷ್ಟು ಕೈಗಾರಿಕೆಗಳಿಗೂ ಕೂಡ ಇದು ಎಫೆಕ್ಟ್ ಆಗ್ತಾ ಇಲ್ವಂತ. ಕೈಗಾರಿಕೆಗಳೆಲ್ಲ ಮುಚ್ಚೋ ಪರಿಸ್ಥಿತಿಗಳಾಗಿದ್ದಾವೆ, ಕೈಗಾರಿಕೆಗಳಾಗಲೇ ಮುಚ್ತಾ ಇದ್ದಾರೆ, ಎಷ್ಟೋ ಕೈಗಾರಿಕೆಗಳು ಮುಚ್ತಾ ಇದ್ದಾರೆ. ಯಾಕೆಂದರೆ ಡೀಸೆಲ್ನಲ್ಲಿ ಅವರು ಜನರೇಟ್ ಓಡಿಸ್ಬೇಕು, ಬೇರೆ ಬೇರೆ ಬಳಸಬೇಕು. ಆಮೇಲೆ ಡೀಸೆಲಲ್ಲಿ ಲಾರಿ ಓಡುತ್ತೆ, ಲಾರಿ ಯಾವಾಗ ರೇಟ್ ಜಾಸ್ತಿ ಆಯಿತು, ತರಕಾರಿ ಎಣ್ಣೆ ಪ್ರತಿಯೊಂದು ರೇಟು ಜಾಸ್ತಿ ಆಗುತ್ತೆ. ಪ್ರತಿಯೊಂದು ಪದಾರ್ಥನೂ ಲಾರಿಲಿ ಸಾಗಾಣಿಕೆ ಮಾಡ್ತಾರೆ. ಎಲ್ಲ ಸಾಗಾಣಿಕೆ ಮಾಡ್ತಕ್ಕಂಥ ಪದಾರ್ಥ ಅಂದರೆ ಎಲ್ಲ ಪದಾರ್ಥ ಬಂದ್ಬಿಡ್ತವೆ, ಎಲ್ಲ ಪದಾರ್ಥಗಳ ಬೆಲೆಗಳು ಏರ್ತಾ ಇದ್ದಾವೆ. ಈ ರೀತಿಯಾದ ಒಂದು ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗಿದ್ದಾವೆ. ಮೈಸಾಸನ್ನ ಸಂಹಾರ ಮಾಡಿದ್ದು ಮೊನ್ನೆ ವಿಜಯದಶಮಿಯಲ್ಲಿ ಚಾಮುಂಡೇಶ್ವರಿ, ಹಾಗೆ ಈ ಸರ್ಕಾರನ ಸಂಹಾರ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಇಂಥ ದುಷ್ಟರನ್ನ, ಇಂಥ ಜನಗಳ ರಕ್ತಾಗಿರ್ತಕ್ಕಂಥ ಅಧಿಕಾರದಲ್ಲಿರೋರನ್ನ ಮೊದಲು ಅವ್ರನ್ನ ಸಂಹಾರ ಮಾಡ್ತಕ್ಕಂಥ ಕೆಲಸ ತಾಯಿ ಚಾಮುಂಡೇಶ್ವರಿ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಸರ್, ಕಾಂಗ್ರೆಸ್ಸು ಪ್ರತಿದಿನ ಪ್ರತಿಭಟನೆಗಳನ್ನ ಮಾಡ್ತಾ ಇದೆ, ಗಣನೀಯವಾಗಿ ಅಂದ್ರೆ ವಿರೋಧ ಪಕ್ಷವನ್ನ ಈ ಒಂದು ವಿಚಾರದಲ್ಲಿ ಪ್ರತಿನಿತ್ಯ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದೀರಿ, ಆದ್ರೆ ಏರಿಕೆ ಮಾತ್ರ ಅವರು ನಿಲ್ಲಿಸ್ತಾನೆ ಇಲ್ಲ, ಮಾಡ್ತಾನೆ ಇದ್ದಾರೆ. ಸರ್, ಎಲ್ಲದಕ್ಕೂ ಒಂದು ಅಂತ್ಯ ಅನ್ನೋದಿರುತ್ತೆ. ಇತಿಹಾಸ ನಾವು ನೋಡಿದ್ದೀವಿ, ನಾವು ಇಲ್ಲಿ ತನಕ ಇದೆ ನೋಡಿರೋ ಇತಿಹಾಸದಲ್ಲಿ ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇರುತ್ತೆ. ಅಂತ್ಯ ಆಗುತ್ತೆ, ಅಂತ್ಯ ಆಗಲಿಲ್ಲ ಅಂದರೆ ತಾಯಿ ಚಾಮುಂಡೇಶ್ವರಿನ ರಕ್ಷಸಮ್ಮ ಈ ರಾಕ್ಷಸರಿಂದ ಅಂತ ಕೇಳ್ಕೊತಾ ಇರೋದು. ಸರ್, ಈ ಬಗ್ಗೆ ದೊಡ್ಡ ಮಟ್ಟದ ಹೋರಾಟ ಕಾಂಗ್ರೆಸ್ ಕಡೆಯಿಂದ ಆಗುತ್ತೆ ಅಂತ? ಪ್ರತಿನಿತ್ಯ ನಡೀತಾ ಇದೆ, ಪ್ರತಿನಿತ್ಯ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀವಿ. 8 ದಿನ ಅಸೆಂಬ್ಲಿಗೆ ಸಿದ್ದರಾಮಯ್ಯನವರು ಜಡ್ಗಾ ಗಾಡಿನಲ್ಲಿ, ಎತ್ತಿನ ಗಾಡಿನಲ್ಲಿ, ಸೈಕಲ್ನಲ್ಲಿ, ಎಲ್ಲದರಲ್ಲೂ ಹೋದರು. ಎಲ್ಲ ರೀತಿ ಪ್ರತಿಭಟನೆಗಳು ಆಗ್ತಾ ಇದ್ದಾವೆ, ಎಲ್ಲರೂ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ಮಾಡ್ತಾ ಇದ್ರೂ ಕೂಡ ಈ ಸರ್ಕಾರ ಇಷ್ಟೊಂದು ಜನಕ್ಕೆ ಹಿಂಸೆ ಕೊಡ್ತಾ ಇದೆ, ಅದರ ಪ್ರತಿಫಲ ಒಂದಿನ ಅಂತ್ಯ ಎಲ್ಲ ಜನ ನೋಡ್ತಾ ಇದ್ದಾರಲ್ಲ, ಜನ ಅನುಭವಿಸ್ತಾ ಇದ್ದಾರಲ್ವಾ, ಆ ನೋವು ಸಂಕಟ ಎಷ್ಟು ತಿಂತಾ ಇದ್ದಾರೆ. ಬನ್ನಿ ನಮ್ಮ ಮನೆಗೆ, ಅಲ್ಲಿ ಅವ್ರ ಮನೆ ತೋರಿಸ್ತೀವಿ ಸುಮಾರು ಮನೆಗಳಿಗೆ. ಆ ಗ್ಯಾಸ್ ಹಾಕ್ಸ್ಕೊತಾ ಇಲ್ಲ ಅವರು, 900 ರೂಪಾಯಿ ಆಗಿದೆ ನಮ್ಗೆ, 900 ರೂಪಾಯಿ ಜೋಡಿಸೋಕ್ಕಾಗಲ್ಲ. 900 ರೂಪಾಯಿ ಜೊತೆ ಮಾಡೋದಂಗೆ, ನಾವು ಕೂಲಿ ಮಾಡಿದ್ರೆ 150 ಉಳಿಸ್ಬೋದು, 900 ರೂಪಾಯಿ ನಮ್ಗೆ ಜೊತೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ನಾವು ಗ್ಯಾಸ್ ತಗೊಳ್ಳೋದೇ ಇಲ್ಲ ಅಂತ ಅಂದ್ಬಿಟ್ಟು ಅಳ್ತಾ ಇದ್ದಾರೆ. ಅವ್ರಗಳಿಗೆಲ್ಲ ಅರ್ಥ ಆಗಿಲ್ವ ಇವೆಲ್ಲ? ಜನಕ್ಕೆಲ್ಲ ಅರ್ಥ ಆಗ್ತಾ ಇದೆ. ಇವತ್ತೇನೋ ಅವ್ರ ಕೈನಲ್ಲಿ ಪೊಲೀಸು ಎಲ್ಲ ಆಡಳಿತ ಸರ್ಕಾರ ಇದೆ ಅಂತ ಎದುರಿಸ್ಕೊಂಡು ನಡೆಸ್ತಾ ಇದ್ದಾರೆ, ಅದಕ್ಕೊಂದಿನ ಅಂತ್ಯ ಬರುತ್ತೆ. ಇದಿಷ್ಟು ಕೂಡ ಏನು ಶಾಸಕ, ಮಾಜಿ ಶಾಸಕರಾದಂತ ಎಂ ಕೆ ಸೋಮಶೇಖರ್ ಅವರ ಮಾತು ಕೂಡ ಆಗಿರುವಂತದ್ದು. ಅಂದ್ರೆ ನರೇಂದ್ರ ಮೋದಿ ಅವರ ಸರ್ಕಾರ ಪ್ರತಿದಿನ ಜನರನ್ನ ಮೃತ್ಯು ಕೂಪಕ್ಕೆ ತಳ್ತಾ ಇದೆ. ಯಾಕಂದ್ರೆ ಕೈಗಾರಿಕೆಗಳಾಗಿರ್ಬೋದು, ಮಧ್ಯಮ ವರ್ಗದ ಜನತೆಗೆ ಅಗತ್ಯವಾಗಿರುವಂತಹ ಡೀಸೆಲ್ ರೇಟ್ ಅನ್ನ ಜಾಸ್ತಿ ಮಾಡಿ ನಿಜಕ್ಕೂ ಕೂಡ ಜನಸಾಮಾನ್ಯರ ಮೇಲೆ ಬರೆಯನ್ನ ಎಳೆಯಾಗ್ತಾ ಇದೆ. ಕೂಡಲೇ ಕೂಡ ಇದಕ್ಕೆ ಒಂದು ಅಂತ್ಯ ಕೂಡ ಬೀಳಲಿದೆ. ಯಾಕಂದ್ರೆ ಯಾವುದೇ ಸರ್ಕಾರ ಜನರ ಒಂದು ವಿರೋಧವನ್ನು ಕಟ್ಕೊಂಡು ಹೆಚ್ಚು ದಿನ ಇರ್ಲಿಕ್ಕಾಗಲ್ಲ. ಹಾಗಾಗಿ BJP ಸರ್ಕಾರವು ಕೂಡ ಈ ಒಂದು ಬೆಲೆ ಏರಿಕೆಯಿಂದ ಪತನವನ್ನ ಕಾಣಲಿದೆ ಅನ್ನೋದು ಕೂಡ ಮಾಜಿ ಶಾಸಕ ಎಂ ಕೆ ಸೋಮಶೇಖರ್ ಅವರ ಮಾತಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ವಿನಯ್ ಜೊತೆ ವಿನಯ್ ಬಸ್ ಸ್ಪೆಷಲ್ ಟಿವಿ ಮೈಸೂರು.